ಸಿಎಂಗೆ ಕೊರೋನಾ ಪಾಸಿಟಿವ್ ದೃಢಪಟ್ಟಿದೆ. ಆದ್ರೆ ಜೊತೆಗಿದ್ದವರಿಗೆ ಈಗ ಟೆನ್ಷನ್. ಸಿಎಂ ಸಂಪರ್ಕದಲ್ಲಿದ್ದ 61 ಮಂದಿ ಹೋಮ್ ಕ್ವಾರಂಟೈನ್ಗೆ ಒಳಗಾಗಿದ್ದಾರೆ. ಸಿಎಂ ಆಪ್ತ ಸಿಬ್ಬಂದಿ, ಆಪ್ತ ಕಾರ್ಯದರ್ಶಿ ಸೇರಿದಂತೆ ಎಲ್ಲರೂ ಕೂಡ ಯಾರ್ಯಾರು ಅವರ ನಿಕಟ ಸಂಪರ್ಕದಲ್ಲಿ ಇದ್ರು, ಅವರ ಹತ್ತಿರದ ಸಂಪರ್ಕದಲ್ಲಿ ಇದ್ರು, ಅವ್ರ ಎಲ್ಲರೂ ಕೂಡ ಈಗ ಹೋಮ್ ಕ್ವಾರಂಟೈನ್ಗೆ ಒಳಗಾಗಿದ್ದಾರೆ. ಗನ್ಮ್ಯಾನ್, ಡ್ರೈವರ್, ಆಪ್ತ ಸಹಾಯಕರು ಎಲ್ಲರೂ ಕೂಡ ಕ್ವಾರಂಟೈನ್ ಆಗಬೇಕಾಗಿದೆ. ಸಿಎಂ ಮನೆಗೆಲಸದವರು ಸಹ ಕ್ವಾರಂಟೈನ್ಗೆ ಸೂಚನೆಯನ್ನ ನೀಡಲಾಗಿದೆ. ಸಿಎಂ ಸಂಪರ್ಕಿತರಿಗೆ ಕೊರೋನಾ ಟೆಸ್ಟ್ ಕಡ್ಡಾಯ ಅಂತ ಹೇಳಿ ಈಗಾಗಲೇ ಆರೋಗ್ಯ ಅಧಿಕಾರಿಗಳು, ಆರೋಗ್ಯ ಇಲಾಖೆ ಆಲ್ರೆಡಿ ಯಾರ್ಯಾರು ಅವರ ನಿಕಟ ಸಂಪರ್ಕದಲ್ಲಿ ಇದ್ರು ಅವರ ಎಲ್ಲರ ಒಂದು ಲಿಸ್ಟ್ ಅನ್ನು ಕೂಡ ರೆಡಿ ಮಾಡಿಕೊಂಡಿದೆ. ಹೋಮ್ ಕ್ವಾರಂಟೈನ್ಗೆ ಸೂಚನೆಯನ್ನು ನೀಡಲಾಗಿದೆ. ಜೊತೆಗೆ ಅವರು ಕಡ್ಡಾಯವಾಗಿ ಟೆಸ್ಟ್ ಅನ್ನ ಮಾಡಿಸಲೇಬೇಕು ಅನ್ನುವಂತಹ ಸೂಚನೆಯನ್ನ ನೀಡಲಾಗಿದೆ. ಸಿಎಂ ಸಂಪರ್ಕದಲ್ಲಿದ್ದವರ ಒಂದು ಲಿಸ್ಟ್ ಅನ್ನ ನೋಡೋದಾದ್ರೆ ರಾಜ್ಯ ಬಿಜೆಪಿ ಉಸ್ತುವಾರಿ ಆಗಿರುವ ಅರುಣ್ ಸಿಂಗ್, ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿರುವಂತಹ ನಳಿನ್ ಕುಮಾರ್ ಕಟೀಲ್, ಪ್ರಹ್ಲಾದ್ ಜೋಶಿ ಸೇರಿದಂತೆ ಜಗದೀಶ್ ಶೆಟ್ಟರ್, ಹಾಗೆ ಅನೇಕರು ಅವರ ಜೊತೆ ಸಂಪರ್ಕದಲ್ಲಿದ್ರು. ಪ್ರಚಾರದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಸಚಿವ ಡಾಕ್ಟರ್ ಕೆ ಸುಧಾಕರ್ ಇಂದ ಹಿಡಿದು ಸಿಎಸ್ ರವಿಕುಮಾರ್ ಆಗಿರ್ಬೋದು, ಎಸ್ಎಸ್ಸಿ ರಮಣ್ ರೆಡ್ಡಿ ಆಗಿರ್ಬೋದು, ಎಸಿಎಸ್ ಜಾವೇದ್ ಅಖ್ತರ್ ಆಗಿರಬಹುದು, ಹೀಗೆ ಅನೇಕರು ಅವರ ಸಂಪರ್ಕದಲ್ಲಿದ್ರು. ಆ ಒಂದು ಸಂಪರ್ಕದಲ್ಲಿ ಇದ್ದಂಥವರಿಗೂ ಕೂಡ ಆಲ್ಮೋಸ್ಟ್ 61 ಮಂದಿಯ ಲಿಸ್ಟ್ ಅನ್ನ ಈಗ ಮಾಡಲಾಗಿದೆ. ಆದರೆ ಕೆಲವರು ಈಗಾಗಲೇ ಹೋಮ್ ಐಸೋಲೇಷನ್ಗೂ ಕೂಡ ಒಳಗಾಗೋದಿಲ್ಲ ಅಂತ ಹೇಳಿದ್ದಾರೆ. ನಾವು ಟೆಸ್ಟ್ ಅನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ.